ಇಕ್ಕಿಗೆ ಊಟ ಮಾಡಿಸಿದ ಕಳಾತಾಳಕಿ ಹೇಳೋದು ಕಳಾತಿ ಹೇಳ. ಈ ಕ್ಯಾಮ್ರಾ ಈ ಕಡೆ ಇಪ್ಪಾ. ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಟ್ವಿನ್ಫಿನಿಟಿ. ಇವತ್ತು ಮತ್ತೊಂದು ಖುಷಿ ಸುದ್ದಿ ಏನಪ್ಪ ಅಂತಂದ್ರೆ ಬೆಳಗ್ಗೆ ಮತ್ತೆ ನೋಟಿಫಿಕೇಶನ್ ಬಂತು. 10,000 ವ್ಯೂಸ್ ಮತ್ತೆ ಜಾಸ್ತಿ ಆಗೈತಿ, 60,000 ರೀಚ್ ಆಗೈತಿ ವ್ಯೂಸ್. ನಿನ್ನೆ ಸ್ಟೋರೀಸ್ ನೋಡಿದ್ರಿ ಇನ್ಸ್ಟಾಗ್ರಾಮ್ನಾಗ, ಅದ್ರೊಳಗೆ 50,000 ಇತ್ತು. ಹಿಂಗೆ ಸಪೋರ್ಟ್ ಮಾಡಿರಿ ಚಾನಲಿಗೆ. ನೆಕ್ಸ್ಟ್ ರೈಡ್ ಭಾಳ ಜಲ್ದಿ ಆಗೋದೈತಿ. ಡ್ಯೂ ಟು ಸಮ್ ಕಮಿಟ್ಮೆಂಟ್ಸ್ ಅಥವಾ ರೆಸ್ಪಾನ್ಸಿಬಿಲಿಟೀಸ್ ಏನೈತಿ, ರೀಸೆಂಟ್ಲಿ ಒಂದೆರಡು ಶಾರ್ಟ್ ರೈಡ್ಸ್ ಏನೈತಿ ಕ್ಯಾನ್ಸಲ್ ಮಾಡೋದಾತ. ಈಗ ಬ್ಯಾಂಕಿಂದ ಒಂದು ಕೆಲಸ ಐತಿ, ಆ ಕೆಲಸ ಮುಗಿಸ್ಕೊಂಡು ಏನೈತಿ ಸ್ವಲ್ಪ ಕ್ಯಾಶ್ ಡಿಪಾಸಿಟ್ ಮಾಡೋದೈತಿ. ಮಾಡಿ ಸ್ವಲ್ಪ ಉಮೇಶಿಗೆ ಸಿಗೋಣಂತ. ನೆಕ್ಸ್ಟ್ ರೈಡಿಂದ ಏನೈತಿ ಅವಂಗೆ ಮಾತಾಡೋದೈತಿ. 2-3 ಲೊಕೇಶನ್ ನನ್ನ ಮೈಂಡ್ನಾಗ ಅದಾವ. ಅವು ಯಾವ ಅಂತಂದು ಅಲ್ಲಿ ಹೋಗಿ ಮಾತಾಡಿದ ಮ್ಯಾಗ ನಾನು ಯಾವ್ದು ಫೈನಲ್ ಮಾಡೀವಿ ಅದನ್ನು ಹೇಳ್ತೇನೆ. ಯಾರು ಜಾಯಿನ್ ಆಗಂಗಿದ್ರೆ ರೈಡಿಗೆ ಆಗ್ಬೋದು. ಈ ವಿಡಿಯೋ ನೋಡಿಲ್ಲ ನೀವು ಅಂತಂದ್ರೆ ಇನ್ಸ್ಟಾದಾಗ ಒಂದು ಸ್ಟೇಟಸ್ ಹಾಕ್ತೇನೆ, ಈ ಥರ ಹಿಂಗೆ ರೈಡ್ ಮಾಡತ್ತೇನೆ, ಜಾಯಿನ್ ಆಗಂಗಿದ್ರೆ ಆಗ್ರಿ ಅಂತ ಹೇಳಿ. ರೈಡಿಗೆ ಜಾಯಿನ್ ಆಗ್ರಿ. ಇಷ್ಟೇ ಒಂದು ಮಸ್ತ್ ಗ್ರೂಪ್ ರೈಡ್ ಮಾಡೋದಂತ. ಈಗ ಇಲ್ಲಿಂದ ಇದನ್ನ ಶೂಟ್ ಮಾಡಾಕತ್ತೇನೆ. ಒಂದು ಮುಂದೆ ಮಸ್ತ್ ಸ್ಮಾಲ್ ಕ್ಯೂಟ್ ಬರ್ಡ್ ಬಂದೈತೆ. ಅದ್ರ ಹೆಸರು ಏನಂತಾರೆ, ಯಾವ ಬ್ರೀಡ್ ಏನದ ಜಾತಿ ಗೊತ್ತಿಲ್ಲ ಬರ್ಡಿಂದ, ಅದನ್ನ ತೋರಿಸ್ತೀನಿ ನೋಡ್ರಿ. ATM ಹೋಗೋಣ, SBI ಅದ, ಕ್ಯಾಶ್ ಡಿಪಾಸಿಟ್ ಮಾಡೋದೈತಿ. ಜಸ್ಟ್ ನಂಗೆ ನೆನಪಾತ, ಬ್ಯಾಂಕ್ ಏನೈತಿ ಲಂಚ್ ಅವರ್ ಇರ್ತೈತಿ ಈಗ ಬ್ಯಾಂಕ್ನಾಗ. ಈಗ ಸದ್ಯ ಹೋದೆ ಅಂದ್ರೆ ಅಲ್ಲಿ ಬ್ಯಾಂಕಿನ ಕೆಲಸನೂ ಹೋಗಂಗಿಲ್ಲ, ಕ್ಯಾಶ್ ಡಿಪಾಸಿಟ್ ಹೋಗಂಗಿಲ್ಲ. ಅದ್ರ ಬದಲಿ ಇಲ್ಲಿ ಫಸ್ಟ್ ಕ್ಯಾಶ್ ಡಿಪಾಸಿಟ್ ಮಾಡೋಣ. ಡಿಪಾಸಿಟ್ ಮಾಡಿ ಒಂದೆರಡು ಪೇಮೆಂಟ್ಸ್ ಮಾಡೋದವ, ಅವ್ನು ಮಾಡಿದ್ನೇನ್ರ ಫ್ರೀ ಆಗ್ತಾನೆ. 20 minutes later. ಏನು ಕ್ಯೂ, ಏನು ರಶ್. ಒಂದು ಕ್ಯಾಶ್ ಡಿಪಾಸಿಟ್ ಮಾಡಾಕ್ನು ಅಂದಂಗೆ ಈಗ ಒಂದು 2 ದಿನ ಏನೈತಿ ಮಳೆ ಐತೆ ಅಂತ. ಇನ್ನು ಲಾಸ್ಟ್ ವಿಡಿಯೋದಾಗ ಏನು ನೋಡಿದ್ರೆ ಮೊನ್ನೆ ವಿಪರೀತ ಮಳೆ ಆತ. ಇವತ್ತು ನಾಳೆ ಇನ್ನೂ 2 ದಿನ ಐತಂತ. ಬಟ್ ಅಂಥ ಪರಿ ಏನು ಬೆಳಗ್ಗೆ ಅಂತ ಜೋರಾಗಿಲ್ಲ ಮಳೆ. ಸ್ವಲ್ಪ ಇಲ್ಲಿ HDFC ಏನೈತಿ ಬ್ಯಾಂಕ್, ಇಲ್ಲಿ ಹೋಗೋಣಂತ. ಒಂದು ಅಕೌಂಟ್ ಓಪನ್ ಮಾಡೋದೈತಿ, ಕ್ರೆಡಿಟ್ ಕಾರ್ಡು ಮಾಡಿಸೋದೈತಿ HDFCದ. ಗ್ಯಾಜೆಟ್ಸ್ ಅದು ಇದು ಏನು ತೊಗೊತೀವಿ ಚಾನಲ್ ಸಲುವಾಗಿ, ಅದೆಲ್ಲ ಇನ್ವೆಸ್ಟ್ಮೆಂಟ್. ಬಟ್ ಅದರೊಳಗೆ ಡಿಸ್ಕೌಂಟ್ ಚಲೋದು ಬೇಕಂದ್ರೆ HDFCದವ್ರದ್ದು ಬೇಕಂತ ಕ್ರೆಡಿಟ್ ಕಾರ್ಡ್ ಅವ್ರಿಗೆ. ಸೊ ಇಲ್ಲಿ ಇವ್ರದ್ದು ಏನೈತೆ ಅನ್ನೋದು ವಿಚಾರಿಸ್ಕೊಂಡು ಸಿಗೋಣಂತ. ಸೊ ಈಗ ನಮ್ಮ HDFC ಬ್ಯಾಂಕ್ನಾಗ ಹೋಗಲಿಲ್ಲ ಒಳಗೆ, ಹೊರಗಿನಿಂದ ಕಾಲ್ನಾಗ ಮಾತಾಡಿದೆ. ನಮ್ಮ ಶಶಿ ಅಂತ ನನ್ನ ಫ್ರೆಂಡ್ ಹಾದಿಮನಿ, ಅವ ಹೇಳಿದ ಎಲ್ಲ ನಾನು ಮಾಡಿಸ್ಕೊಟ್ಬಿಡ್ತೀನಿ, ಅವ್ನ ಕೆಳಗೇನ 1-2 ಬ್ರಾಂಚ್ ಬರ್ತಾವಂತ. ಕ್ರೆಡಿಟ್ ಕಾರ್ಡು ಹೇಳೇನ ಅವಂಗೆ. ಉಮೇಶ್ ಅಂಗಡಿ ಕ್ಲೀನ್ ಮಾಡತ್ತಾನಂತ. ಹಬ್ಬ ಅದ, ಎಲ್ಲರೂ ಕ್ಲೀನಿಂಗ ಪೇಂಟಿಂಗ ಇದ್ರಾಗ ಅದೇವು ನಾವೀಗ ಸದ್ಯಕ್ಕೆ. ನೋಡ್ರಪ್ಪ, ಈಗ ಉಮೇಶ್ ನಾವು ಮಾತಾಡೇವಿ. ಫೈನಲಿ 14ನೇ ತಾರೀಕು ದೀಪಾವಳಿ ಮುಗಿದ ಕೂಡಲೇ ಹೋಗೋ ಪ್ಲ್ಯಾನ್ ಮಾಡೇವಿ. ಲೊಕೇಶನ್ ಏನೈತಿ ಈಗ ಡಿಸ್ಕ್ಲೋಸ್ ಮಾಡೋಂಗಿಲ್ಲ, ಇನ್ಸ್ಟಾದಾಗ ಅಪ್ಡೇಟ್ ಮಾಡ್ತೇನೆ, ನೀವು ಅಲ್ಲಿ ಫಾಲೋ ಮಾಡಿರಿ. ಸ್ಟೋರಿದಾಗ ಏನೈತಿ ಲೊಕೇಶನ್ ನಿಯರ್ ಬೈ ಐತಿ, 100 ಕಿಲೋಮೀಟರ್ ಆಗಂಗಿಲ್ಲ ಭಾಳ. ಅಂದ್ರೆ ಮುಂಜಾನೆ ಹೋಗೋದು, ಸಂಜೆಗೆ ಬರೋದು. ಬರೋರು ಬಂದು ಜಾಯ್ನ್ ಆಗ್ಬೋದು, ಕರ್ಕೊಂಡು ಹೋಗ್ತೀವಿ, ಖರ್ಚು ನಿಮ್ದು ಅಷ್ಟೇ. ಎಲ್ಲಿ ಬೇಕಾದ್ರೆ ಬರ್ರಿ. ಒಳ್ಳೆ ಅಲ್ಲಿಂದ ಎಲ್ಲಿ ಹೋಗ್ತೀರಿ ಅದು ನಿಮಗೆ ಬಿಟ್ಟಿದ್ದೆ. ಹುಬ್ಳಿ ಬಾರ್ಡರ್ ನಾವು ಹತ್ತಿಸ್ತೇವೆ, ಅಲ್ಲಿ ನಮ್ಮ ಬಂದು ನೀವು ಡಿಸೈಡ್ ಮಾಡ್ಕೋರಿ ಎಲ್ಲಿಗೆ ಹೋಗ್ಬೇಕಂತ ಹೇಳಿ. ಸೊ ಫೈನಲಿ ಡಿಸೈಡ್ ಮಾಡೇವಿ ಒಂದು 1 ಡೇ ಟ್ರಿಪ್ ಮಾಡಕ್ಕಂತೇಳಿ. 17th 18th ಪ್ಲ್ಯಾನ್ ಮಾಡತ್ತೀರ, ಸ್ಯಾಟರ್ಡೇ ಹಿಂಗೆ ಹೋಗೋಣ ಅಂತೇಳಿ ವೀಕೆಂಡ್ಸ್ದಾಗ. ಬಟ್ ಅವಾಗ ನನಗೆ ಕೆಲಸ ಐತಿ ಸ್ವಲ್ಪ ಬೇರೆ. ಫೈನಲಿ 14th ಫೈನಲ್ ಮಾಡೇವಿ. ಇಲ್ಲೇ ಒಂದು 100 ಕಿಲೋಮೀಟ್ರ್ ಟ್ರಿಪ್ ಹೋಗ್ಬರಾಕ. ಇದು 100 ಕಿಲೋಮೀಟ್ರ್ ಟ್ರಿಪ್ ಎದಕ್ಕೆ ಹೊಂಟೇವಿ ಅಂದ್ರೆ, ಒಂದು ಬೈಕರ್ ಕಮ್ಯುನಿಟಿ ಏನೈತಿ ನಮ್ದು ಪೂರ ಗ್ರೂಪ್. ಲಾಸ್ಟ್ ಟೈಮು ಈವನ್ ಲದಾಖ್ ಏನು ಹೋಗಿದ್ವಿ, ಆವಾಗ ಒಂದು ಸ್ಪಾಟ್ನಾಗ ಎಲ್ಲರೂ ಸಿಕ್ವಿ ಅಷ್ಟೇ. ಪೂರಾ ಎಲ್ಲರೂ ಸೇರಿ ಒಂದು ಕಡೆನೂ ರೈಡ್ ಮಾಡಲಿಲ್ಲ. ಮತ್ತು ಡಲ್ ಲೇಕ್ನಾಗ ಏನು ಸ್ಟೇ ಮಾಡಿದ್ವಿ ನಾವು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬಿಡತ್ತೀವಿ ಅಂದ್ರೆ ಅವಾಗ ಇವ್ರು ಬಂದು ಅಲ್ಲಿ ನಮಗೆ ಜಾಯ್ನ್ ಆಗಿದ್ರು. ಹೀಗಾಗಿ ಇದೊಂದು ಶಾರ್ಟ್ ರೈಡ್ ಇಟ್ಕೊಳ್ಳೋದು ಪ್ಲ್ಯಾನ್ ಮಾಡೀನಿ. ನಮ್ಮದು ಸರ್ಕಲ್ ಪೂರ ಒಮ್ಮೆ ರೈಡ್ ಹೋಗೋಣ ಅಂತೇಳಿ. ಈಗ ಸೀದಾ SBIಗೆ ಹೋಗೋಣ. ಅಲ್ಲಿ ಲಂಚ್ ಅವರ್ ಮುಗಿದಿರ್ತೈತಿ, ಐ ಹೋಪ್ ಸೊ. ಟೈಮ್ 3 ಗಂಟೆ ಆತ. ಏನೋ ಇವತ್ತು ನೋಡೋಣ ಅನ್ಸತೈತಿ ಜಗ್ಗಿಸಿ. ಸ್ವಲ್ಪ ಡಿಲೇ ಐತಿ ಥ್ರಾಟಲ್ನಾಗ.
ಅದನ್ನು ಚೆಕ್ ಮಾಡೋದಿತ್ತು ಎದಕ್ಕೆ ಹಿಂಗೆ ಆಗತ್ತೈತೆ ಅಂತೇಳಿ. ಇದೇನು ಕಾಣತೈತಿ, ಇದು ಡಿಲೇ ನನಗೆ ಸ್ವಲ್ಪ ಇಶ್ಯೂ ಕೊಡತೈತಿ ಆಫ್ ರೋಡಿಂಗ್ನಾಗ. ಇಲ್ಲಿ ಮಟ್ಟ ಯಾಕೆ ಬಂದೆ ಅಂದ್ರೆ ಅಲ್ಲೇ ನಡಕೇನು ಸ್ಟ್ರೈಪ್ ಅದಾವ, ಇಲ್ಲೇ ಹಾರ್ಡ್ ಬ್ರೇಕಿಂಗ್ ಮಾಡಿದ್ರೆ ಸ್ಕಿಡ್ ಆಗೋ ಚಾನ್ಸಸ್ ಇರ್ತೈತಿ ಇದ್ರ ಮೇಲೆ. ಯಾಕಂದರೆ ಇಟ್ಸ್ ಜಸ್ಟ್ ಸ್ಯಾಂಡ್ ಮಿಕ್ಸ್ ಪೇಂಟ್, ಬೈಕ್ ವಾಬಲ್ ಆಗೋ ಚಾನ್ಸ್ ಇರ್ತೈತಿ. ಸೊ ಇದೊಂದು ಥ್ರಾಟಲ್ದೇನು ಇದನ್ನೇ ಐತಿ ಇಶ್ಯೂ, ಇದನ್ನು ಒಂದು ಸಾಲ್ವ್ ಮಾಡ್ಕೊಳ್ಳೋಣ ಅಂತ. ಜಸ್ಟ್ ಏನಿಲ್ಲ, ಇಲ್ಲಿ ಕೆಳಗೆ ಒಂದು ಸೆಟ್ಟಿಂಗ್ ಇರ್ತೈತಿ. ಇಲ್ಲಿ ಜಸ್ಟ್ ಚೇತನ್ ಕಾಲೇಜ್ ಆಪೋಸಿಟ ನಮ್ಮದು SBI ಬ್ರಾಂಚ್ ಐತಿ. ಇಲ್ಲಿದ ಮ್ಯಾನೇಜರ್ ಅವ್ರಿಗೆ ಸ್ವಲ್ಪ ಒಮ್ಮೆ ಭೇಟಿಯಾಗಿ ಡೌಟ್ಸ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಟ್ರೆ ಮುಗೀತಿ. ಈಗ ಮನೆಗೆ ಹೋಗಿ ರೈಸ್ ಸಾಂಬಾರು ಹೊಡಿಯೋದಿತ್ತು ಇವತ್ತು. ವೆಡ್ನೆಸ್ಡೇ ಏನು ಸ್ಪೆಷಲ್ ಇಲ್ಲ, ನೈಟ್ ಸ್ಪೆಷಲ್ ಆಗ್ಬೋದು. 2 hours later. ಓಕೆ, ಸೊ ಬ್ಯಾಂಕ್ ಮ್ಯಾನೇಜರ್ ಅವ್ರು ಕೊಟ್ಟಾಗ ಮಾತಾತು ಪೂರ ಏನೇನು ಟರ್ಮ್ಸ್ ಅದಾವ ಹೆಂಗೆ ಏನಂತೇಳಿ. ಈಗ ಫೈನಲಿ ಪೆಂಡಿಂಗ್ ಕೆಲಸ ಹೊರಗಿಂದ ಉಳಿದಿದ್ದಂದ್ರೆ ಬ್ರೌನ್ ಬ್ರೆಡ್ ಮತ್ತು ಎಗ್ಸ್ ತೊಗೊಂಡು ಹೋಗೋದೈತಿ. ಊಟ ಇವತ್ತು ಲೇಟ್ ಆತ ಬ್ಯಾಂಕ್ ಚಕ್ಕರ್ನಾಗ. ಮತ್ತು ನಮ್ದು ಕೆಲಸದ ಮೇಲೆ ಹುಬ್ಬಳ್ಳಿ ಎಷ್ಟು ಸಣ್ಣದೈತಪ್ಪ, ಹಿಂಗೆ ಹೋದ್ವಿ, ಹಿಂಗೆ ಕೆಲಸ ಆಯ್ತು, ಹಿಂಗೆ ಬಂದ್ವಿ ಅಂತ. ಒಮ್ಮೊಮ್ಮೆ ಯಾವಾಗ ಇಲ್ಲಿಂದ ಸಪೋಸ್ ಗೋಕುಲ್ ರೋಡ್ಲಿಂದ ಕೇಶಾಪುರ ಕುಸ್ಗಲ್ ರೋಡ್ ಮಟ್ಟ ಏನೇ ಕೆಲಸ ಆಯ್ತಪ್ಪ, ಇಲ್ಲ ಈ ಕಡೆ ಉಣ್ಕಲ್ ಧಾರವಾಡದಾಗ ಏನೋ ಕೆಲಸ ಆಯ್ತು ಅಂದ್ರೆ ಅವಾಗ ಅನ್ಸತ್ತೆ ಎಂಥ ದೊಡ್ಡದೈತಪ್ಪ, ಏನು ಟ್ರಾಫಿಕ್ ಎಲ್ಲ ಬೇಜಾರಾಗ್ಬಿಟ್ಟಿರ್ತದೆ ಅವತ್ತು ಅಂಥವೇನಾರು ಕೆಲಸ ಬಂದಾಗ. ಈಗ ಅಂಥ ಒಂದೆರಡು ಕೆಲಸನೂ ಬರೋದವು. RTOಗೆ ಹೋಗೋದು ಒಂದೆರಡು ಕೆಲಸ ಐತಿ. ಮತ್ತು ನಮ್ಮದು HDFC ಬ್ಯಾಂಕ್ನಾಗ ಒಂದು ಸ್ವಲ್ಪ ಕೆಲಸ ಐತಿ. ಇದಲ್ಲ, ಆ ಕಡೆ ನಮ್ಮದು ಕ್ವಾರ್ಟರ್ ಮಾರ್ಕೆಟ್ ಕಡೆದು ಏನೋ ಐತಿ. ಬ್ರೌನ್ ಬ್ರೆಡ್ ಯಾವ ಅಂಗಡಿಯಾಗೂ ಸಿಗಲಿಲ್ಲ ನಮ್ದು ಇವತ್ತು. ನಸೀಬ ಖರಾಬ್ ಐತಿ. ಜಸ್ಟ್ ಎಗ್ಸ್ ಮತ್ತು ಒಂದು ಸ್ವಲ್ಪ ಬನಾನಾ ತೊಗೊಂಡೇನೆ. ನಾಳೆ ಒಂದು ಡಾಕ್ಯುಮೆಂಟ್ ಸಂಬಂಧ ಅಡ್ಡಾಡೋದೈತಿ. ಗೌರ್ಮೆಂಟ್ ಏನು ಇದನ್ನಿರ್ತಾವೆ ಆಫೀಸಾಗ. ಸೊ ಅದ್ರೊಡನ್ನ ಏನು ಶೂಟ್ ಮಾಡು ಇದ್ರಾಗ ವಿಚಾರದಾಗ ಇಲ್ಲ ನಾನು. ಎಲ್ಲರೂ ಎದಕ್ಕೆ ಆಳ್ತಾರೆ, ಏನರ ಸಿಗಲಿಲ್ಲ, ಏನರ ಕೊಟ್ಟಿಲ್ಲ, ಆಟ ಆಡಕ್ಕಂದ್ರೆ ಆಳ್ತಾರೆ. ಇಕ್ಕಿಗೆ ಊಟ ಮಾಡಿಸಿದ ಕಳಾತಾಳೆ ಇಕ್ಕಿ ಕುಂತ್ಕೊಂಡ. ಹಾಂ ಹೇಳಿ, ಎದಕ್ಕೆ ಆಳ್ತಿ ಹೇಳ. ಓಹೋ ಹೌದಣ್ಣ. ಮತ್ತೆ ಸೊ ಜಸ್ಟ್ ಇವ್ರ ಮಮ್ಮಿ ಜಿಮ್ಮಿಗೆ ಹೋಗ್ಯಾಳ. ಈಕಿ ಅರ್ಧ ತಾಸು ನೆಟ್ಟು ಮಲ್ಕೊಂಡಿಲ್ಲ. ಎದ್ದು ಇಲ್ಲೇ ವಿಡಿಯೋ ಎಡಿಟ್ ಮಾಡಕ್ಕೆ ಕುಂತಿದ್ದೆ. ಮಸ್ತ್ ಇಯರ್ಫೋನ್ ಹಾಕ್ಕೊಂಡು ಬಂದು ಚಾಲೂ ಮಾಡಿದ್ಲಿಕ್ಕೆ ಆಟ. ಯಾವುದೂ ಅಡುಗೆ ಸಾಮಾನು ಬೇಕಾಗಿಲ್ಲ ಆಕೆಗೆ. ಈಗ ಸದ್ಯಕ್ಕೆ ಒಂದು ಕಿವ್ಯಾಗಿಂದ ಇಯರ್ಫೋನ್ ಕಣ್ಣ ಬಿದ್ದೈತಿ. ಬಿಟ್ಟರೆ ಲ್ಯಾಪ್ಟಾಪ್ ಕೈಯಾಗಿ ಸಿಗತ್ತಿಲ್ಲ. ಮ್ಯಾಲೆ ಬಂದು ಹತ್ತಬೇಕಂದ್ರೆ. ಬಿಟ್ಟರೆ ಇದೊಂದು ಮೊಬೈಲ್ ಬೇಕಾಗಿತ್ತು ಈಗ ಕೈಯಾಗಿ ಹಿಡ್ಕೊಂಡು ಬ್ಯಾಗ್ ಇಟ್ಕೊಳಕ್ಕೆ. ಅಲ್ಲ ಅನ್ನಂಗೆ ತೋರ್ಸಕ್ಕೆ ಬರ್ತಿದ್ದೆ. ಇವತ್ತು ಇದು ಟಿ ಶರ್ಟ್ ಏನೈತಿ ಲೇದಾಗ ತೊಗೊಂಡಿದ್ದ ಸಿಕ್ತ. ಹುಬ್ಳಿ ಟು ಹಿಂಗೆ ಇಂದೋರ್ ಮೇಲೆ ಹಾಸಿ ನಾವೇನು ಲೇಗ್ ರೈಡ್ ಮಾಡಿದ್ವಿ ಪೂರ. ಇಲ್ಲಿ ಕಾಣತೈತಿ ನಿಮಗೆ. ಇನ್ನೇನು ಸ್ಟೇಟ್ಸ್ ಕವರ್ ಮಾಡಿದ್ವಿ ನಾವು. ಸೊ ಈ ಟಿ ಶರ್ಟ್ 3 ಪೀಸ್ ನಮಗೆ ಬ್ಲೂದಾಗ ಸಿಕ್ಕಿದ್ವು. ನನಗೆ ಸತ್ಯಾಗ ಸೌಜನ್ಯಾಗ. ತಾಜ್ಮೇಲೆ ಪೂರ ಶೂಟು ಇದು ಟಿ ಶರ್ಟ್ನೇ ಮಾಡಿದ್ವಿ. ಸಾಯಿಗೆ ಒಂದು ಏನೈತಿ ಕಸ್ಟಮ್ ಅವ್ನ ಸೈಜೇನು ಇದ್ದಿದ್ದಿಲ್ಲ ಅಂಥೇಳಿ ಅವಾಗ ಅವ ಹೇಳಿ ಎಂಬ್ರಾಯ್ಡ್ರಿ ಮಾಡಿಸಿದ ಬ್ಲ್ಯಾಕ್ ಟಿ ಶರ್ಟ್ ಮೇಲೆ. ಈ ವಿಡಿಯೋ ಇಲ್ಲೇ ಮುಗಿಸೋಣಂತ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾವುದೂ ಮಾಡಿಲ್ಲ ಅಂದ್ರೆ ಏನು ನಿಮಗೆ ಮನಸ್ಸಿನಾಗ ವಿಡಿಯೋ ನೋಡಿ ಅನ್ಸೋದಕ್ಕೆ ಅದನ್ನು ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್.